ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ ಹಸಿರಸಿರಲಿ ಸಿರಿದೆ ನೆಲ ಜನಗಳು ನಗು ನಗುತ್ತಿವೆ ಗುಡುಗುಡುಗುವ ಗುಡುಗಿನಲು ಎದೆ ಮುಂದದೆ ಆರ್ಭಟಿಸಿದೆ ಸಿಡಿ ಸಿಡಿಯುವ ಸಿಡಿಯಿನಲು ಅಂಜದೆಯೇ ಘರ್ಜಿಸಿದೆ ನನ್ನ ನೋಡಿದಂಗಿನಿಂದ್ರು ನನ್ನ ಮನಸ್ಸಿನ ತುಂಬ ಸೌಂದರ್ಯವೇ ಹರಿದಾಡುತ್ತಿದೆ. ಅವಳ ರೂಪ ಲಾವಣ್ಯಕ್ಕೆ ನಾನು ಮನಸ್ಸು ಹೋಗಿದ್ದೇನೆ. ಈ ಮನೆಯಲ್ಲಿ ಯಾರೂ ಇಲ್ಲ. ಅವಳ ಜೊತೆ ಕಾಮದಾಟವಾಡಲು ಇದೇ ಒಳ್ಳೆಯ ಸಮಯ. ನಂದ ಹೇಳಿ ಮಾವ. ಮಾವ ಭಾಗ್ಯದ ಪರಿವಾರವನ್ನು ನನ್ನ ಮುಂದೆ ತೋರಿಸಬೇಡ. ಈ ರಸಿಕ ರಾಜ ನುಡಿದಂತೆ ನೀನು ನಡೆದರೆ ಮಹಾರಾಣಿಯಾಗಿ ಮೆರೆಯುವೆ ಈ ಅರಮನೆಯಲ್ಲೇ. ಹಾಗೇನೆ ನಿಮ್ಮನ್ನ ಯಾವ ವರದಕ್ಷಿಣೆ ಕೊಡೋದು ಬೇಕಾಗಿಲ್ಲ. ಏನಂತೀಯ ನಂದ? ಬಾಬಾ, ನನ್ನಿಂದ ಆಗುದಾದರೆ ಖಂಡಿತವಾಗಿ ನಡೆಸಿಕೊಡುತ್ತೇನೆ. ಆಗುತ್ತೆ ಹಾಗೆ ಆಗುತ್ತೆ. ನೀನು ಮನಸ್ಸು ಮಾಡಿದ್ರೆ ಮಾತ್ರ ಆಗುತ್ತೆ. ಆಯ್ತು ಮಾವ, ಅದೇನಂತ ಹೇಳಿ. ನೋಡೋಣ, ನಾನು ಹೇಳಿದ ವಿಷಯ ಬೇರೆ ಯಾರಿಗೂ ಗೊತ್ತಾಗಬಾರದು. ಅಕಸ್ಮಾತ್ ಅವನಿಗಾದ್ರೆ ಗೊತ್ತಾದರೆ ನಿನ್ನನ್ನು ಜೀವಂತ ಸಹಿತ ಸ್ಥಾಪನ ಮಾಡಬೇಕಾಗುತ್ತದೆ. ಆಯ್ತು ಬಾಬಾ, ಈ ವಿಚಾರವನ್ನು ನಾನು ಯಾರಿಗೆ ಹೇಳುವುದಿಲ್ಲ. ಹಾಗೆ ಬಾ ನನ್ನ ದಾರಿಗೆ. ನೋಡೋಣ, ಈ ನಿನ್ನ ಗುಲಾಬಿಯಲ್ಲಿ ಹರಡಿ ನಿಂತಿರುವ ನಿನ್ನ ದುಂಡಾದ ದೇಹದಲ್ಲಿ ತುಂಬಿಕೊಂಡಿರುವ ಮಕರಂದವನ್ನು ತುಂಬಿಯಾಗಿ ಸವಿಯಬೇಕು ಎನ್ನುವ ಹುಟ್ಟು ಆಸೆ ನನಗೆ. ಮಾವ, ಮಗಳಂತಿರೋ ನಿನ್ನ ಮೇಲೆ ಸರ್ಸಕ್ಕೆ ಬಾ ಅಂತ ಕರಿತಿಯಲ್ಲ, ನಾಚಿಕೆ ಆಗುದಿಲ್ಲವೇ ನಿನಗೆ? ನಾಚಿಕೆ ನಂದ, ಈ ಜಗತ್ತಿನಲ್ಲಿ ನಾಚಿಕೆ ಎಂಬ ಪದವನ್ನು ಬಿಟ್ಟರೆ ಮಾತ್ರ ಎಲ್ಲವನ್ನು ಅನುಭವಿಸಲು ಸಾಧ್ಯ. ಸುಮ್ಮನೆ ಹಠ ಮಾಡಿದ್ರೆ ಮಾಡಲೇ ನನ್ನ ಕಾಮದ ಸೆಣೆ ಹಿಂಗಿತು. ಯಾರಾದ್ರೂ ಕಾಪಾಡಿ ಕಾಮುಕ ಮಾವ. ಒಳಗೆ ಹೋಗಮ್ಮ ನೀನು. ಛೇ ಗೌಡ್ರೆ, ಇಂಥ ನೀಚ ಕೆಲಸ ಮಾಡಿಕ ನಾಚಿಕವಲ್ವಾ ನಿಮ್ಮ ಚಲಮಕ್ಕೆ? ನಾನು ಸಾಕಿದ ನಾಯಿ ನೀನು. ಸುಮ್ಮನೆ ಯಾಕೆ ಮಗಳೇ? ನಿನ್ನ ಕೆಲಸವನ್ನು ನೀನು ನೋಡಿಕೋ. ನನ್ನ ವಿಷಯದಲ್ಲಿ ತಲೆ ಹಾಕಬೇಡ. ತಲೆ ಹಾಕಿದ್ರೆ ತಲೆಯನ್ನು ತರಿಸಬೇಕಾಗ್ತದೆ. ಯಾರು ಮಗನೇ? ನನ್ನ ತಲೆ ತೆಗೆಯುತ್ತೇನೆ ಹಿರಿಕೆ ನನ್ನ ಮಗಳೇ. ನೀನು ನಿಜವಾಗಿ ನಿನ್ನ ತಂದೆ ತಾಯಿಯ ರಕ್ತಕ್ಕೆ ಹುಟ್ಟಿದವನೇ ಆದರೆ ಬಾ ಮುಂದಕ್ಕೆ. ಮಾಚಿ ಕೈಯಲ್ಲಿ ಹಿಡಿದುಕೊಂಡು ಹೋಗ್ತಾ ಹಾರಾಡಬರಲೇ ಬಚ್ಚ ನನ್ನ ಮಗಳೇ. ಮಚ್ಚುಗೆ ಹೇಗೆ ಹಿಡಿಬೇಕಂತ ಹೇಳಿ ಗೊತ್ತವನೇ ನಾನು. ನನ್ನ ಹೆಸರು ಕೇಳಿದ್ರೆ ಸಾಕು, ಈ ಭೂಮಂಡಲವೇ ಕಾಲಗಳನ್ನೇ ನನಗೆ ಗೊತ್ತಿರುವಾಗ ನನ್ನ ಕಾಲಸ್ಥದ ಮುಂದೆ ನೀನು ಬೀದಿ ಕಾರಿದರೆ ನಿನ್ನನ್ನು ನಡು ಬೀದಿಯಲ್ಲಿ ಕತ್ತರಿಸಬೇಕಾಗುತ್ತದೆ ಮಗನೇ. ಅದಕ್ಕೂ ಮುಂಚೆ ನನ್ನ ಮಾತು ಕೇಳು. ಎಷ್ಟು ವರ್ಷ ನೀನು ಹೇಳಿದಾಗ ಅದು ಎಷ್ಟೋ ಕೆಟ್ಟ ಕೆಲಸ ಮಾಡಿವೆ ಈ ನನ್ನ ಕೈಗಳು. ಎಂದು ನನ್ನ ತಂದೆ ತಾಯಿ ಸಾಕ್ಷಿಯಾಗಿ ಹೇಳುವೆ, ಕೇಳಿಸ್ಕೊ ಮಗನೇ. ಚಿಕ್ಕಂದಿರಿದಾಗಲಿದ ನನ್ನ ಅಣ್ಣ ತಮ್ಮಂದಿರ ಪತ್ತೆ ಹಚ್ಚಿ ನಿನ್ನ ಕಪಟವಾದ ನಾಟಕಕ್ಕೆ ನಾಂದಿ ಹಾಡ್ತಿದ್ರೆ ನನ್ನ ಹೆಸರು ನರೇಂದ್ರನೇ ಅಲ್ಲ. ಕೊಲೆ, ಸುಲಿಗೆ, ಮೋಸ, ಅನ್ಯಾಯ, ಪರಾಕ್ರಮ ಗಳಿಸಿ ಈ ನಾಡಿನ ಏಳಿಗೆಗಾಗಿ ಬಡವರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕಾಮಕರ ಕಣ್ಣನ್ನು ಕೆಟ್ಟ
ವರದಕ್ಷಿಣೆಯನ್ನು ಬಿಡುಗಡೆಗಿಸಲಾಗದು. ದೊಡ್ಡ ಮಾಡಿದ ಕೆಲಸಕ್ಕೆ ಬರುತ್ತೇನೆ. ಎಂತ ಕೆಲಸವಾಯಿತು? ಅದೇನೋ ಗಾಢವಾಗಿ ವಿಚಾರ ಮಾಡ್ತಾ ನಿಂತಿದ್ದೀರಲ್ಲ. ಅವಶ್ಯಕಂತ ಯಾವ ಬಾಯಿಂದ ಹೇಳಲಪ್ಪ ವಿಷಯವನ್ನು? ಡ್ಯಾಡಿ, ಏನಾಯಿತು? ವಿಷಯಕಂತ ನೀನು ಇಲ್ಲದ ಸಮಯ ಸಾಧಿಸಿ ನನ್ನನ್ನು ಸರಸ ಮಾಡಲು ಕರೆದಪ್ಪ ನಿನ್ನ ಹೆಂಡತೆ. ಡ್ಯಾಡಿ, ಅವಳ ತಾಳೆಯನ್ನು ಹರಿದು ಅವಳ ತವರ ಮನೆಗೆ ಕಳಿಸುವೆ. ನನ್ನ ಹೇಳದು ಮಾಡಲೇ. ಸ್ವಾಮಿ, ನೀವಿಲ್ಲದ ಸಮಯದಲ್ಲಿ ಬಾಯಿ ಮುಚ್ಚಲೆ ಹುಚ್ಚು ಹೆಣ್ಣೆ. ಈ ನಿನ್ನ ಕಣ್ಣೀರು ನಾಟಕವನ್ನು ನನ್ನ ಮುಂದೆ ತೋರಿಸಬೇಡ. ಸುಮ್ಮನೆ ನಾ ಕಟ್ಟಿದ ತಾಯಿಯನ್ನು ಬಿಚ್ಚಿ ನಿನ್ನ ತವರ ಮನೆಗೆ. ತಾಳಿ ಎಂತ ತಪ್ಪಾದ್ರೂ ನಾನು ಏನ್ ಮಾಡಿದ್ದೇನೆ? ಎಲ ಗಂಡುಳ್ಳ ಗರತಿಯ ಮಗಳೇ, ನನ್ನ ತಂದೆಯ ಸುಖ ಬಯಸಿದ ನೀನು ಹಿಂದೆ ಅದಷ್ಟು ಮಿಂಡರಿ ಶರಣ ಹಾಸಿರುವಲೆ ಹೊಲಸು ಹೆಣ್ಣೆ. ಬಿಚ್ಚಿಕೊಡು ನಾ ಕಟ್ಟಿದ ತಾಳಿಯನ್ನು. ಏನಿದು ನಿನ್ನ ಮೂರ್ಖತನ? ಹೇಳಿತು ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಒಳಗಡೆ ನಡೆ. ಅಪ್ಪ, ಸುಮ್ಮನೆ ಇರುವುದಕ್ಕೆ ನಾನೇನು ಕುರಿಮರಿ ಅಲ್ಲ. ಲತಾ, ನನ್ನ ತಪ್ಪಿಗೆ ನೀನೇಕೆ ಶಿಕ್ಷೆ ಅನುಭವಿಸ್ತೀಯ? ವಿಧಿ ಬರವನ್ನು ಬದಲಾಯಿಸಲು ಯಾರಿಗೂ ಸಾಧ್ಯವಿಲ್ಲ. ಪಾಲಿಗೆ ಬಂದು ಪಂಚಮೃತ ಅಂತ ನಾನೇ ಅನುಭವಿಸಬೇಕಮ್ಮ, ನಾನೇ ಅನುಭವಿಸಬೇಕು. ಏನಿನ ಬಣ್ಣದ ಬಯಲಾಟವನ್ನು ನನ್ನ ಮುಂದೆ ತೋರಿಸಬೇಡಲೇ. ಅವತ್ತೇನೆ ಮೊದಲು ಕೊಡುವುದನ್ನು ತೆಗೆದುಕೊಂಡು ಬಾ. ಹೆಣ್ಣಿನ ಬಾಯಿನಲ್ಲಿ ತಾಳಿ ಬಾಗಿ ಸಿಗುವುದು ಒಂದೇ ಒಂದು ಬಾರಿ. ಸಾಯುವವರೆಗೂ ಮುತ್ತೈದಾಗಬೇಕೆಂದು ಸಾಯುವುದೇ ಆಸೆ ಆಗಿರುತ್ತೆ ಪ್ರತಿಯೊಂದು ಹೆಣ್ಣಿನಲ್ಲೂ. ಆದರೆ ಏನ್ ಮಾಡ್ಬೇಕು? ಸಂತೆ ಪಡವು ಗಂಡನ ಜೊತೆ ಬಾಳುವುದಕ್ಕಿಂತ ತಾಳಿ ತೆಗೆದು ರಂಡಾಗಿ ಬದುಕುವುದೇ ಎಷ್ಟು ಒಳ್ಳೆಯದು. ರಂಡ ಎಂದು ನಿನ್ನ ಹಣೆಯ ಮೇಲೆ ಬರೆದಿದ್ದಾದರೆ ಯಾರೇನು ಮಾಡೋದು? ಬಿಚ್ಚಿಕೊಡು ನಾ ಕಟ್ಟಿದ ತಾಳಿಯನ್ನು. ಈ ತಾಳಿ ತೆಗೀಬೇಡ. ಹೆಣ್ಣಿನಲ್ಲಿ ಬರುವ ಪ್ರಥಮ ಭಾವಕ್ಕೆ ತಾಳಿಯಾಗುವ ಹಾಗೆ ಅದನ್ನು ತೆಗೆಯಲು ಹೊರಡಿದ್ಯಲ್ಲಮ್ಮ, ಹೊರಡಿದೆಯಲ್ಲ. ವರದಕ್ಷಿಣೆ ಕೊಡದೆ ಅದೆಷ್ಟೇ ಅವರಿಗೆ ಪ್ರದರ್ಶನ ಹಾಕಿದರೂ ಸರಿ. ಮೊದಲು ನಿಮ್ಮ ತಂಗಿಯನ್ನು ಈ ಅರಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ. ಬಂಗಾರವನ್ನು ಕೊಟ್ಟರೆ ಮಾತ್ರ ನಿನ್ನ ತಂಗಿ ಒಳಗೆ